ಪದನೆ ಸಪ್ತ ಸ್ವರ ಸ್ವರಲಯ ಸುಖದಲ್ಲಿ ಭುವಿ ದೊನಲಿದು ಸುರಮುನಿ ಗಣಗಳು ಹರುಷದಿ ಕುಣಿ ಹರುಷವು ಎನ್ನುತ್ತಿರೆಯನ್ನನು ಸೃಜಿಸಿರ ಸರೆ ಗಮ ಪದನೆ ಸಪ್ತ ಸ್ವರ ಮಿಡಿದೆ ವೀಣೆಯಲಿ ಶಾರದೆಯೇ ಸರಿ ಗಮ ಪದನೆ ಸಪ್ತ ಸ್ವರ ಶೃಂಗೇರಿಯಲಿ ನೆಲೆಸಿರುವೆ ತುಂಗಾದಡದೆ ನೇನಿರುವೆ ಶೃಂಗೇರಿಯಲಿ ನೆಲೆಸಿರುವೆ ತುಂಗಾದಡದಲ್ಲಿ ನೇನಿರುವೆ ಶಂಕರ ಗೋಲಿದ ಗೀರ್ವಾಣಿ ಶಂಕರ ಗೋಲೆದ ಗೀರ್ವಾಣಿ ನವರಾಜರಂಜಿನಿ ಮಗಸನಿದ ಮಗಸ ಸರಿಗಮ ಪದನಿಸ ನವರಾಜರಂಜಿನಿ ಮಗಸನಿದ ಮಗಸ ಸರಿಗಮ ಪದನಿಸ ಸರಿಗಮ ಪದನಿ ಸಪ್ತ ಸ್ವರ ಮಿಡಿದೆ ವೀಣೆಯಲಿ ಶಾರದೆಯೇ ಸರೆ ಗಮ ಪದನೆ ಸರೆ ಗಮ ಪದನೆ ಸರೆ ಗಮ ಪದನೆ ಸಪ್ತ ಸ್ವರ ಮಹಾದೇವ ಶುಭೋ ಮಹಾದೇವ. ದಕ್ಷ ಬ್ರಹ್ಮನ ಶಾಪದಿಂದ ನರಳುತ್ತಿದ್ದ ಚಂದ್ರಮನ ವ್ಯಾಕುಲವೆಲ್ಲವೂ ಕಳೆಯಿತು. ಈಗ ಶಂಕರನು ಚಂದ್ರಮನಿಗೆ ದಕ್ಷ ಬ್ರಹ್ಮನ ಶಾಪವನ್ನು ವಿಮೋಚನೆ ಮಾಡಿರುವನು. ಆದರೆ ಆ ದಕ್ಷ ಬ್ರಹ್ಮನು ತಾನೇ ಶಿವನೆಂದು ಶಿವನು ತನ್ನ ಜಾಮಾತನೆಂದು ಭೃಗುದೇವನೊಡನೆ ಅಟ್ಟಹಾಸದಿಂದ ಮೆರೆಯುತ್ತಿರುವನು. ಶ್ರೀಮನ್ನಾರಾಯಣನು ಈಗ ಶಂಕರನನ್ನು ಶರವಣ ತೀರದಲ್ಲಿ ನಡೆಯುತ್ತಿರುವ ಶಸ್ತ್ರ ಪೂಜೆಗೆ ಕರೆದುಕೊಂಡು ಭೃಗುಮುನಿ ಆಶ್ರಮದ ಮಾರ್ಗವಾಗಿ ಹೋಗುತ್ತಿರುವರು. ಪಾದದಲ್ಲಿ ಕಣ್ಣಿರುವ ಆ ಭೃಗುದೇವನಾದರೂ ದಕ್ಷನ ಅಹಂಕಾರಕ್ಕಿಂತ 1000 ಪಾಲು ಹೆಚ್ಚಾಗಿ ನನಗೂ 3 ಕಣ್ಣಿವೆ ಎಂದು ಮೆರೆಯುತ್ತಿರುವನು. ಇದರಿಂದ ಮುಂದೇನಾಗುವುದೋ ನೋಡುವೆನು. ಮಹಾದೇವ ಶಂಭೋ ಮಹಾದೇವ. ಶ್ರೀಚಕ್ರಪೀಠದಿ ರಾರಾಜಿಸಿದ ಚತುರ್ವೇದಗಳ ಮಾತೆಯೇ ಶ್ರೀಚಕ್ರಪೀಠದಿ ರಾರಾಜಿಸಿದ ಚತುರ್ವೇದಗಳ ಮಾತೆಯೇ ಮಾಣಿಕ್ಯ ವೀಣೆಯ ಪುಸ್ತಕ ಪಾಣಿ ಮಾಣಿಕ್ಯ ವೀಣಾ ಪುಸ್ತಕ ಪಾಣಿ ಸಾರಮತಿ ಜನನೆ ಮಗ ಸನಜ ಗಮ ಪದನಿ ಸ ಸಾರಮತಿ ಜನನಿ ಮಗ ಸನಿದ ಮಗ ಸರಿ ಗಮ ಪದನಿ ಸ ಸರಿ ಗಮ ಪದನಿ ಸರಿ ಗಮ ಪದನಿ ಸರಿ ಗಮ ಪದನಿ ಸಪ್ತ ಸ್ವರ ಮಿಡಿದೆ ವೀಣೆಯಲಿ ಸಾರದೆಯೇ ಸರಿ ಗಮ ಪದನಿ ಸರಿ ಗಮ ಪದನಿ ಸರಿ ಗಮ ಪದನಿ ಸಪ್ತ ಸ್ವರ